ಕರಿ ದುತ್ಸಾಗರ್ ದುತ್ಸಾಗರ್ ಸರ್ ಬಿಡಕ್ ಹೇಳ್ರಿ ಸರ್ ಟ್ರೈನ್ ನಾವ್ ಬಿಡಲ್ಲ ನಮ್ಮನ್ ಬಿಟ್ಟಿಲ್ಲ ಈ ಚೆಕ್ ಪೋಸ್ಟ್ ಇದೆಯಲ್ಲ ಇಲ್ಲಿ ಚೆಕ್ ಪೋಸ್ಟ್ ಇದೆ ಸೊ ಇಲ್ಲಿಂದ ಪೊಲೀಸ್ ಹಿಡ್ಕೋತಾರೆ ಬಟ್ ಇವಾಗ ಸ್ವಲ್ಪ ಪರವಾಗಿಲ್ಲ ಆಕ್ಚುಲಿ ದುತ್ಸಾಗರ್ ವಾಟರ್ ಫಾಲ್ಸ್ ಜನ ನೋಡಿ ಎಷ್ಟು ಜನ ಬಂದಿದ್ದಾರೆ ಅಂತ ಹಂಗೆ ಈ ಕಡೆ ನೋಡಿ ಓಹೋ ಆ ಕಡೆಯಿಂದ ಹರ್ಕೊಂಡು ಬಂದು ಈ ಕಡೆಯಿಂದ ಹೋಗುತ್ತೆ ಟ್ರೈನ್ ಹತ್ಕೊಂಡು ಹೋಗೋಣ ಅಂತ ಟ್ರೈನ್ ನಿಲ್ಸಿದೀವಿ ಸಟರ್ಡೇ ಸಂಡೇ ವೀಕೆಂಡ್ಸ್ ಎಲ್ಲ ಬಂದಾಗ ಇಲ್ಲೇ ಕಾಪ್ಸ್ ಇರ್ತಾರೆ ಇಲ್ಲಿಂದಾನೇ ನೀವು ಎಂಟ್ರೆನ್ಸ್ ತಗೋಬೇಕಾಗಿದೆ ನೋಡಿ ಇಲ್ಲೇ ಹೋಗಬೇಕಾಗಿರೋದು ಸೊ ಇಲ್ಲೇ ಕಾಪ್ಸ್ ನಿಮಗೆಲ್ಲ ಹಿಡಿದು ನಿಲ್ಲಿಸ್ಬಿಡ್ತಾರೆ ಸೊ ಇಲ್ಲಿ ನೋಡಿ ಎಲ್ಲ ಇಳ್ದಿದ್ದೀವಿ ಸ್ಟಾಪ್ ಇದೆ ಹಾಯ್ ಹಾಯ್ ಹಲೋ ಸೊ ಈಗ ಆಕ್ಚುಲ್ ಆಗಿ ನಾವು ದೂದ್ಸಾಗರ್ ಸ್ಟೇಷನ್ ಅಲ್ಲೇ ಇದ್ದೀವಿ ನಿಲ್ಸಿದ್ರು ನೋಡಿ ಎಲ್ಲರೂ ಇಲ್ಲೇ ಇಳ್ಕೊಂಡಿದ್ದೀವಿ ನಾವು ಅವಾಗಿಂದ ಮಡ್ಕಂಡೆ ಮಗ ನಿಲ್ಸಲ್ಲ ನಿಲ್ಸಲ್ಲ ಅಂತ ಎದುರಿಸ್ತಾ ಇದ್ರಿ ನಿಲ್ಸುತ್ತೆ ಒಂದೊಂದ್ಸಲಿ ಅದು ವೀಕೆಂಡ್ಸ್ ಅಲ್ಲಿ ನಿಲ್ಸಲ್ಲ ವೀಕೆಂಡ್ಸ್ ಅಲ್ಲಿ ನಿಲ್ಸಲ್ಲ ಬಟ್ ಇವಾಗ ಹೋಗ್ಬೇಕ ತಾನೆ ಎಲ್ಲ ಇಳ್ಕೊಂಡಿದ್ದೀನಿ ತಾನೆ ಬೇಗ ಹೋಗ್ಬೇಕ ತಾನೆ ನಿಂತ್ಕೊಂಡು ಒಂದು ಸುಮ್ಮನೆ ಎಷ್ಟು ಅವರಿಗೆ ಫಸ್ಟ್ ಹೋಗಿ ಎಲ್ಲ ಕೆಲಸ ಮಾಡ್ತೀನಿ ಅರೇ ದುತ್ಸಾಗರ್ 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 ಅರೇ ದುತ್ಸಾಗರ್ ದುತ್ಸಾಗರ್ ಓಯ್ ಬಾಯ್ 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 ಅರೇ ದುತ್ಸಾಗರ್ ದುತ್ಸಾಗರ್ ಇವಾಗ ದೂದ್ಸಾಗರ್ ಸ್ಟೇಷನ್ಗೆ ಇಳ್ಕೊಂಡು ಟ್ರೆಕ್ ನಾನು ಸ್ಟಾರ್ಟ್ ಮಾಡಿದ್ದೀವಿ ನೋಡ್ಬೋದು ಎಲ್ಲ ನಡ್ಕೊಂಡು ಹೋಗ್ತಾ ಇದ್ದಾರೆ ನಿಂತ್ಕೋಬೇಡಿ ಅಂತ ಹೇಳ್ತಿದ್ದಾರೆ ಟ್ರ್ಯಾಕ್ ಮೇಲೆ ನಿಂತ್ಕೊಂಬೇಡಿ ಟ್ರ್ಯಾಕ್ ಮೇಲೆ ನಿಂತ್ಕೊಂಬೇಡಿ ಸ್ವಲ್ಪ ಸೈಡ್ ಬನ್ನಿ ಪಹಿಲಿ ಬಾರ ಅಭಿ ಬಹುತ್ ಲೋಗ್ ಆ ರಹೇ ಹೈ ಇಧರ್ डेथ हो गया इधर ट्रेन क्या गया इधर हम कुछ देखने ट्रेन आ रहा है बार बार में ट्रेन आ रहा है सही चल ट्रैक में तो जाएगा जाते हैं हम लोग नहीं सुनने तक आगे ना ಅವಾಗಿಂದ ವಟ ವಟ ಅಂತ ಅವನಿಗೆ ಬೇರೆ ಕನ್ನಡ ಬರ್ತಾ ಇದೆ ಮನ ಕರ್ದ್ಯಾ ಬಿಡಲ್ ಅಂತ ಟ್ರೈನ್ ನಾವು ಬಿಡಲ್ಲ ನಮ್ಮನ್ ಬಿಟ್ಟಿಲ್ಲ ಸೊ ಮಿಡ್ ನೈಟಲ್ಲಿ ಟ್ರೆಕ್ ಮಾಡ್ತಾ ಇದ್ದೀವಿ ಲೈಕ್ ಫುಲ್ ಸೀನ್ಸ್ ಆಗೋಗಿದೆ ಯಾರೇ ಬರಬೇಕಂದ್ರೂ ಹುಷಾರಾಗಿ ಬನ್ನಿ ಬರೋಕ್ಕೆ ಹೋಗ್ಬಿಡಿ ಇಲ್ಲ ಅಂದರೆ ಹೆವಿ ಕಷ್ಟ ಇದೆ ಫುಲ್ಲು ಪೊಲೀಸು ಯಾವ ರೇಂಜಿಗೆ ನಿಂತಾರಂಗೆ ಆ ರೇಂಜಿಗೆ ಅಣ್ಣ ನಿಮಗೆ ವಂದನೆ ಬ್ರೋ ಇದೊಂಚೂರು ಲೈಟ್ ಕೊಡಿ ಇಲ್ಲಿ ನೋಡ್ಬೋದು ನೀವು ಇಷ್ಟೊತ್ತು ನೋಡೋದಲ್ಲ ಲೈಕ್ ಕಾಪ್ಸ್ ಹತ್ರ ಎಲ್ಲ ಫುಲ್ಲು ಸೈಟ್ ಸೀನ್ ಆಗಿತ್ತು ಬಾಯ್ಸ್ ಎಲ್ಲ ಇಲ್ಲೇ ಇದ್ದೀವಿ ಮಳೆ ಹೆವಿಯಾಗಿ ಬರ್ತಾ ಇದೆ ನೋಡಿ ಎಷ್ಟು ಜನ ಬಂದಿದ್ದಾರೆ ಅಂದರೆ ಮುಂದೆ ಕಾಣಿಸ್ಬೋದು ಕಾಣಿಸ್ತಿಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ ಕತ್ತಲಿದೆ ಈ ಕಡೆ ನೋಡಿ ಫುಲ್ಲು ಜನ ಸೊ ಇಲ್ಲಿ ನೋಡಿ ದೂದ್ಸಾಗರಲ್ಲಿ ಇದ್ದೀವಿ ಜನ ಎಲ್ಲ ಇಲ್ಲೇ ಇದ್ದಾವೆ ಯಾರ ನನ್ನ ವೀಡಿಯೋ ನೋಡ್ತಾರೆ ಅಂತ ನನಗೂ ಗೊತ್ತಿಲ್ಲ ವೀಡಿಯೋ ನೋಡಿದವರಿಗೆಲ್ಲ ಹಾಯ್ ಏನು ಕಾಣಿಸ್ತಾ ಇಲ್ಲ ನೋಡ್ಬೋದು ಯಾರೇ ನಿಂತಿದ್ದಾರೆ ಇದು ದೂದ್ಸಾಗರ್ ಕತ್ಲೇಲಿ ಏನು ಕಾಣಿಸ್ತಾ ಇಲ್ಲ ಕುದುರೆ ಕೂಡ ಇಲ್ಲ ಬೇಗ ಕೂಡ ಗೊತ್ತಾಗ್ತಿಲ್ಲ ಅಲ್ಲ ಕುದುರೆ ಬ್ರೋ ಫಸ್ಟ್ ಟೈಮ್ ಅಲ್ಲ ನೈಟ್ ಟ್ರಿಕ್ ಸುಮ್ಮನೆ ಒಳ್ಳೆ ರೋಜನೆ ಆಗೋಯ್ತು ಸೊ ನಮ್ಮದು ಅಷ್ಟೇ ಲೈಕ್ ನೈಟಲ್ಲಿ ಫಸ್ಟ್ ಟೈಮ್ ಟ್ರೆಕ್ ಮಾಡ್ತಿರೋದು ದೂದ್ಸಾಗರ್ ಅಂತ ನೋಡೋಕ್ಕೆ ಸೆಕ್ಸಿ ಆಗಿದೆ ಬಟ್ ನಿಮಗೇನು ಕ್ಯಾಮ್ರಾ ಕಾಣಿಸ್ತಿಲ್ಲ ನೋಡಿ ಕಳ್ಳ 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 ಫುಲ್ ಕತ್ಲೆ ಇದೆ ಬೆಳಕಾದ್ಮೇಲೆ ಸಿಗೋಣ ಸೊ ನೀವೇನೇ ಹೇಳಿ ಲೈಕ್ ಮಧ್ಯರಾತ್ರಿ ವಾಟರ್ ಫಾಲ್ಸ್ ನೋಡೋದು ಸೀರಿಯಸ್ ಆಗಿ ಸಕ್ಕಾಗಿದೆ ಹೆವಿ ಮಜಾ ಇದೆ ನೋಡಿ ನಮ್ಮ ಹುಡುಗದ ಲೈಟ್ ಗೀಟ್ ಎಲ್ಲ ಹಾಕೊಂಡು ಇಲ್ಲಿಂದ ಕುತ್ಕೊಂಡವ್ರೆ ಸೀರಿಯಸ್ ಆಗಿ ಸಕ್ಕಾಗಿದೆ ನಾವು ದೂದ್ಸಾಗರ್ನಲ್ಲಿ ಇದ್ದೀವಿ ಬೆಳಕಾಗಿದೆ ಅದು ಎಲ್ಲಿದೀವಪ್ಪ ಅಂದರೆ ಇಲ್ಲಿ ಮೇಲೆಗಡೆ ಒಂದು ಪಾರ್ಕ್ ಇದೆಯಲ್ಲ ಈ ಪಾರ್ಕಲ್ಲಿ ಇದ್ದೀವಿ ನೋಡ್ಬೋದು ಏನು ಸಕ್ಕದಾಗಿದೆ ಇಲ್ಲಿ ನೋಡಿ ಓ ಮಗ ಹೆಂಗ ಅನ್ನಿಸ್ತಾ ಇದೆ ಸೈಕ್ ಆಗಿದೆ ಅಲ್ಲ ಸೈಕ್ ಆಗಿದೆ ಮಾತ್ರ ಜಾಗ ಸೊ ಇಲ್ಲಿಂದ ನೋಡಿ ಓಹೋ ಕ್ರೇಜಿ ಆಗಿದೆ ನಾವು ಮಾತಾಡೋದೆಲ್ಲ ಕೇಳಿಸ್ತಾ ಇದೀವಲ್ಲ ನಿಜ ನನಗಂತೂ ಗೊತ್ತಿಲ್ಲ ಸೀರಿಯಸ್ ಆಗಿ ಸಕ್ಕದಾಗಿದೆ ಇವಾಗ ತಾನೆ ಬೆಳಕಾಗಿದೆ ಸೊ ಇನ್ನೂ ಅಷ್ಟು ಕರೆಕ್ಟಾಗಿ ಬೆಳಕಾಗಿಲ್ಲ ಜನ ನೋಡ್ಬೋದು ಲೈಟಾಗಿ ಬಂದಿದ್ದಾರೆ ಪೊಲೀಸ್ ಆ ಕಡೆ ನೋಡಿ
ಈ ಚೆಕ್ ಪೋಸ್ಟ್ ಇದೆಯಲ್ಲ, ಇಲ್ಲಿ ಚೆಕ್ ಪೋಸ್ಟ್ ಇದೆ. ಸೊ ಇಲ್ಲಿಂದ ಪೊಲೀಸು ಹಿಡ್ಕೋತಾರೆ. ಬಟ್ ಇವಾಗ ಸ್ವಲ್ಪ ಪರವಾಗಿಲ್ಲ ನೋಡಿ. ಓಹೋ ನಡುಕ್ತಾ ಇದ್ದೀವಿ, ಫೋನ್ ಎಲ್ಲ ನಡುಕ್ತಾ ಇದೆ. ನೋಡ್ತಾ ಇದೀರ ಎಲ್ಲಿದ್ದೀವಿ ಅಂತ. ಲೈಕ್ ಇಲ್ಲಿಂದ ಇಳ್ಕೊಂಡು ಕೆಳಗಡೆವರೆಗೂ ಬಂದಿದ್ದೀವಿ. ಸಕ್ಕತ್ತಾಗಿದೆ ಪ್ಲೇಸು. ನೀವು ನೋಡಿ ಹಿಂದೆ ಕಡೆಯಿಂದ ಯಾವ ಥರ ಕಾಣಿಸ್ತಾ ಇದೆ ಅಂತ. ಕ್ರೇಜಿ ಆಗಿದೆ, ಫುಲ್ಲು ಫುಲ್ಲು ಫ್ರೆಜ್ಜಲ್ಲಿದೆ ವಾಟ್ರು, ಇನ್ನೂ ಹೆವಿಯಾಗಿ ಬರುತ್ತೆ. ಏ ಇಲ್ಲ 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 ಪರವಾಗಿಲ್ಲ. ನಿಮ್ಮ ಹೆಸರು? ಮಂಜುನಾಥ್ ಅಂತ. ಹಾಯ್, ಯಾವ್ದು? ದಾವಣಗೆರೆ. ದಾವಣಗೆರೆ ನಿಮ್ ಎಲ್ಲಾರ್ದು? ಓಯ್ ಸೂಪರ್. ಬೇಜಾನ್ ಜನ ಬಂದಿದ್ದಾರೆ, ಫುಲ್ ಮಜಾ ಇದೆ. ಫಾಲ್ಸ್ ಮಾತ್ರ ಸಕ್ಕತ್ತಾಗಿದೆ. ಲಾಸ್ಟ್ ಟೈಮ್ ಬಂದಿದ್ದೀನ, ಈ ಸಲ ಇನ್ನೂ ಮಸ್ತ್ ಮಜಾ ಇದೆ. ಆಕ್ಚುಲಿ ದೂದಸಾಗರ್ ವಾಟರ್ ಫಾಲ್ಸು, ಜನ ನೋಡಿ ಎಷ್ಟು ಜನ ಬಂದಿದ್ದಾರೆ ಅಂತ. ಹಂಗೆ ಈ ಕಡೆ ನೋಡಿ, ಓಹೋ ಆ ಕಡೆಯಿಂದ ಹರ್ಕೊಂಡು ಬಂದು ಈ ಕಡೆಯಿಂದ ಹೋಗುತ್ತೆ. ಓಕೆ ಸರ್, ಓಕೆ ಸರ್. ಎಲ್ಲರಿಗೂ ಫುಲ್ಲು ಜೋಶ್ ಇದಾರೆ. ಯಪ್ಪ ಇಲ್ಲಿ ನೋಡಿ ಫೋರ್ಸ್ ನೋಡಿ ಹೆಂಗಿದೆ ನೀರು. ಅಯ್ಯೋ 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 ಇಲ್ಲಿ ನೋಡಿ ಇನ್ನೂ ಗಲೀಜಿದೆ. ಎಂತ ಕಿತ್ತ ನನ್ನ ಮಕ್ಳಿಗೂ ಇವರು ಜನ ಸಾಕಾಲ ಕಾಣಿಸ್ತಾ ಇದೆ ಅಲ್ಲ ನೋಡಿ. ಏನನ್ಸ್ತು ಅಂತ ಕಮೆಂಟ್ ಮಾಡಿ. ಸೆಂಟ್ರಲ್ಲಿ ಫುಲ್ಲು ಇಲ್ಲಿಗೆ ಬಂದಿದ್ದೀವಿ ನೋಡಿ, ಇಲ್ಲೆಲ್ಲ ಫುಲ್ಲು ಫುಲ್ ಫೋಟೋ ಶೂಟ್ ಎಲ್ಲ ನಡೀತಾ ಇದೆ. ಫ್ಲೋನು ಹಂಗೆ ಇದೆ ಅಲ್ಲ, ಫ್ಲೋನು ಹಂಗೆ ಇದೆ. ನೀವು ಯೂಟ್ಯೂಬ್ ರಿಯಾಲಿಟಿಗೂ ಕಾಣಿಸ್ತಾರೆ, ರಿಯಾಲಿಟಿ ಎಕ್ಸ್ಪೆಕ್ಟೇಷನ್ ರಿಯಾಲಿಟಿ ಎಲ್ಲ ನೋಡ್ಕೊಬಿಡಿ. ಜನ ಹೆವಿ ಆಗಿರ್ತಾರೆ, ಯಾವಾಗ ಬನ್ನಿ ವೀಕ್ಡೇಸ್ ವೀಕೆಂಡ್ಸ್ ಯಾವಾಗ ಬಂದ್ರು ಅಷ್ಟೇ ಜನ ಹೆವಿ ಆಗಿರ್ತಾರೆ. ಫೋಟೋ ಹಿಡ್ಕೊಂಡು ಹೋಗ್ಬೇಕು ಅಷ್ಟೇನೆ. ಹೆವಿ ಕ್ರೌಡ್ ಇದೆ. ಯುಎಸ್ ನನ್ನ ಹಳೆ ವಿಡಿಯೋ ನೋಡಿದ್ರೆ ಗೊತ್ತಾಗಿರುತ್ತೆ ಲೈಕ್ ನಿಮ್ಗೆ ಯಾವ ಸೀನ್ ಆಗಿತ್ತು ಅಂತ. ಈ ಕಡೆ ಕೇವ್ ಇದೆಯಲ್ಲ ನೋಡಿ, ಈ ಟನಲ್ ಹತ್ರ ಹೋಗ್ತಾ ಇದೀವಿ ಇವಾಗ. ಸೊ ಈ ಟನಲ್ ಹತ್ರನೇ ಲೈಕ್ ತುಂಬಾ ಸ್ಟ್ರಿಕ್ಟ್ ಆಗಿ ಪೊಲೀಸ್ ಎಲ್ಲ ಇರ್ತಾರೆ. ಈಗ ಮೋಸ್ಟ್ಲಿ ಯಾರು ಇಲ್ಲ ಅನ್ಕೋತೀನಿ. ಬೆಳಿಗ್ಗೆ ಮಾತ್ರ ಇದು ಸೀರಿಯಸ್ ಆಗಿ ತುಂಬಾನೇ ಸೈಕ್ ಆಗೋಯ್ತು, ಹೆವಿ ಸೀನ್ ಆಗೋಗಿತ್ತು. ಯಾವ ರೇಂಜ್ಗೆ ಅಂದ್ರೆ 4-5 ಜನ ಬಂದು ಯಾರನ್ನೂ ಬಿಡಲ್ಲ ಅಂತ. ಆಮೇಲೆ ನಾವು ನಮ್ಮ ಟೀಮ್ ಎಲ್ಲ ಫುಲ್ ನಿಂತ್ಕೊಂಡು ಎಲ್ಲರ ಜೊತೆ ಮಾತಾಡಿ ಇಲ್ಲಿ ಬಂದಿರೋ ಮೇಜರಾಗಿ ಎಲ್ರಿಗೂ ಅಲೋ ಮಾಡಿಸಿದ್ದೀವಿ, ಆ ರೇಂಜ್ಗೆ ಮಾತಾಡಿದ್ದೀವಿ. ಸೊ ಅದು ನಮಗೆ ಗೊತ್ತಿರುತ್ತೆ, ನಮ್ಮ ಬಾಯ್ಸ್ ನೋಡ್ತಿರ್ತಾರೆ ವೀಡಿಯೋ, ಅವ್ರಿಗೆ ಗೊತ್ತಿರುತ್ತೆ ಯಾವ ರೇಂಜಿಗೆ ಸ್ಟ್ರಗಲ್ ಇತ್ತು ನಮ್ಮದು ಅಂತ. ಆ ರೇಂಜಿಗೆ ಮಾತಾಡಿಸಿ ಎಲ್ಲ ಹುಡುಗರೆಲ್ಲ ಸ್ವಲ್ಪ ಡೀಲಿಂಗ್ಸ್ ಎಲ್ಲ ಮಾಡಿಕೊಂಡು ಕೊನೆಗೂ ಬಂದು ದೂದ್ ಸಾಗರ್ ವಾಟರ್ ಫಾಲ್ಸ್ನ ನೋಡ್ತಾ ಇದ್ದೀವಿ ಇವಾಗ. ಭಯ ಹಾಯ್, ಹೆಂಗ ಅನ್ನಿಸ್ತಾ ಇದೆ? ಅಲ್ಟಿಮೇಟ್ ಸಕ್ಕತ್ತಾಗಿದೆ. ಈ ಕಡೆಯಿಂದ ವ್ಯೂ ಪಾಯಿಂಟ್ ನೋಡಿ ಯಾವ ತರ ಇದೆ ಅಂತ. ಫುಲ್ ಫ್ಲೆಡ್ಜಲ್ಲಿ ಇದೆ ಲೈಕ್ ಜನ ಯಾರು ಇಲ್ಲ ಈ ಸೈಡು.
ಸೊ ಇಲ್ಲೇ ಮೇಲ್ಗಡೆನೆ ನಾವು ನೈಟ್ ಸ್ಟೇ ಆಗಿದ್ದು, ನೈಟ್ ಸ್ಟೇ ಆಗಿ ಬೆಳಿಗ್ಗೆ ಹೋಗ್ತಾ ಇರೋದು. ಇವಾಗ ಸದ್ಯಕ್ಕೆ ಜೋರಾಗಿ ಮಳೆ ಬರ್ತಾ ಇದೆ ನೋಡಿ, 2 ನಿಮಿಷಕ್ಕೆ ಮಳೆ ಸ್ಟಾರ್ಟು. ಜನ ನೋಡಿ, ಇವಾಗ ದೂದ್ಸಾಗ ಟ್ರೆಕ್ ಎಲ್ಲ ಮುಗಿಸ್ಕೊ ಬಂದು ನಾಷ್ಟ ಮಾಡ್ತಾ ಇದೀವಿ. ಇಲ್ಲಿ ನೋಡಿ ಚಪಾತಿ ಎಲ್ಲ ಇದೆ. ಚಪಾತಿಗೆ ಏನಿದೆ ಬ್ರೋ? ಚಟ್ನಿ. ಸೊ ಚಟ್ನಿ ಎಲ್ಲ ಇದೆ. ಹಾಯ್ ನೋಡಿ, ಎಲ್ಲಾದ್ರು ನಾಷ್ಟಕ್ಕೆ ರೆಡಿ ಆಗಿದ್ದೀವಿ, ನಾಷ್ಟ ಮಾಡ್ಕೊಂಡು ಸಿಗ್ತೀವಿ. ಇಲ್ಲಿ ನೋಡಿ ಚಪಾತಿ, ಈರುಳ್ಳಿ ಚಟ್ನಿ ರೆಡಿ ಇದೆ. ಇವಾಗ ನೆಕ್ಸ್ಟ್ ಇನ್ನೊಂದು 2-3 ವ್ಯೂ ಪಾಯಿಂಟ್ ಹೋಗ್ತಾ ಇದೀವಿ, ಎಲ್ಲ ಹೋಗಿ ರಿಟರ್ನ್ ಹೋಗ್ತೀವಿ. ಸೊ ನೋಡೋಣ ಹೆಂಗೆಂಗೆ ಆಗುತ್ತೆ ಅಂತ. ಲೈಕ್ ಹೋಗ್ಬೇಕಾದ್ರೆ ಪಾಪ್ಸ್ ಎಲ್ಲ ಬರ್ತಾರ, ಮತ್ತೆ ಸೀನ್ ಆಗುತ್ತಾ ಗೊತ್ತಿಲ್ಲ. ಸೊ ಇಲ್ಲಿ ನೋಡಿ ಕೋತಿ, ಹಾಯ್. ಸೊ ಇವಾಗ ಒಂದು ಸ್ವಲ್ಪ ಜನ ಕಮ್ಮಿ ಆಗಿದ್ದಾರೆ ನೋಡಿ. ಹೆವಿ ಮಳೆ ಇದೆ, ಮಳೆ ಅಂತೂ ಹೆವಿ ಆಗಿದೆ. ಇಲ್ಲಿ ನೋಡಿ, ಇಲ್ಲೇ ಲೈಕ್ ನಾರ್ಮಲ್ ಆಗಿ ನೀವು ಸಾಟರ್ಡೇ ಸಂಡೇ ವೀಕೆಂಡ್ಸ್ ಎಲ್ಲ ಬಂದಾಗ ಇಲ್ಲೇ ಕಾಪ್ಸ್ ಇರ್ತದೆ. ಇಲ್ಲಿಂದಾನೇ ನೀವು ಎಂಟ್ರೆನ್ಸ್ ತೊಗೋಬೇಕಾಗಿದೆ ನೋಡಿ, ಇಲ್ಲೇ ಹೋಗ್ಬೇಕಾಗಿರೋದು. ಸೊ ಇಲ್ಲೇ ಕಾಪ್ಸ್ ನಿಮಗೆಲ್ಲ ಹಿಡಿದು ನಿಲ್ಲಿಸ್ಬಿಡ್ತಾರೆ. ಸೊ ಹೋಗೋಕ್ಕಾಗಲ್ಲ, ಇವತ್ತು ವೀಕ್ ಡೇ ಆದ್ದರಿಂದ ಯಾರೂ ಇಲ್ಲ. ಬಟ್ ನೈಟಲ್ಲಿ ಹಿಡಿತಾರೆ, ನೈಟು ಅವ್ರಿಗೆ ಗೊತ್ತು. ಟ್ರೈನಲ್ಲಿ ಬರಬೇಕಾದ್ರೆ ಪಕ್ಕ ಹುಡುಗರು ಬರ್ತಾರೆ, ಇಳಿತಾರೆ, ನೋಡ್ತಾರೆ ಅಂತ. ಸೊ ಅವಾಗ ಮಾತ್ರ ಒಂದು ಸ್ವಲ್ಪ ಚೆಕ್ಕಿಂಗಿಗೆ ಬರ್ತಾರೆ. ಅದಾದಮೇಲೆ ಎಲ್ಲ ಜನ ಗಬ್ಬನದ ಮಕ್ಕಳು, ಎಣ್ಣೆ ಹೊಡಿಯೋದು, ಸಿಗರೆಟ್ ಹಿಡ್ಕೊಂಡು ಟ್ರೆಕ್ ಮಾಡಿಕೊಂಡು ಅಲ್ವಾ. ಜಾಗ ಅಂತೂ ಕ್ರೇಜಿ ಆಗಿದೆ. ಸೊ ಟನಲ್ ನಂಬರ್ 12ನಲ್ಲಿ ನಿಮಗೆ ದೂದ್ ಸಾಗರ್ ಸಿಗೋದು. ಈಗ ನಾವು ಟನಲ್ ಎಂಟ್ರಿ ಆಗ್ತಾ ಇದೀವಿ. ಕುಲ್ಲಂದಿಂದ ಬಂದರೆ ನಿಮಗೆ ಟನಲ್ ನಂಬರ್ 12, ಯಾವ ಕಡೆಯಿಂದ ಬಂದರೆ 11, ಬಂದರೆ ಟನಲ್ ನಂಬರ್ 11 ಆದಮೇಲೆ ನಿಮಗೆ ಸಿಗೋದೇ ಇದು ದೂದ್ ಸಾಗರ್ ಫಾಲ್ಸ್. ಗುರು ಅಲ್ಲಿ ಖರಾಬ್ ಹೋಗಿ ಬೀಳ್ತಿದೆ. ಏನು ನೀರು ಟನಲ್ ಅಥವಾ ಲೈಕ್ ನೀರು ಬೀಳ್ತಾ ಇರುತ್ತೆ ಮೇಲ್ಗಡೆಯಿಂದ, ಎಷ್ಟು ಜನ ನಿಂತವ್ರೆ ಅಂತ. ಬ್ರೋ ಈ ಬ್ಯಾಗ್ ಇಟ್ಕೋ. ಹಿಂಗೇನೆ ಲೈಕ್ ಟ್ರ್ಯಾಕ್ ಮೇಲೆ ನಡ್ಕೊಂಡು ಹೋಗ್ತಾನೇ ಇರಬೇಕು, ಹೋಗ್ತಾನೇ ಇರಬೇಕು, ಹೋಗ್ತಾನೇ ಇರಬೇಕು. ಅವಾಗಿನ ಎಸ್ ಎಲ್ ಎ ಸಿಂತ್ಯ ಗುರು ನಿಗಡಿ. ಸೊ ಇಲ್ಲಿ ನೋಡಿ, ರೈಟು ಲೆಫ್ಟ್ ಎಲ್ಲ ಒಳ್ಳೆ ವ್ಯೂ ಸಿಗ್ತಾ ಇರುತ್ತೆ, ಅವಾಗ ಅವಾಗ ನೋಡಿಕೊಂಡು ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು. ಎಕ್ಸ್ಪೀರಿಯನ್ಸ್ ಇಲ್ಲೊಂದು ಮಿನಿ ದೂದ್ ಸಾಗರ್ ಥರ ಒಂದು ಚಿಕ್ಕ ಫಾಲ್ಸ್ ಇದೆ. ಲೈಕ್ ಅದೇ ಈ ಕಡೆಯಿಂದ ಒಂದು ಚೂರು ಹರಿತಾ ಇರುತ್ತೆ ನೋಡಿ, ಸಕ್ಕದಾಗಿದಲ್ಲ. ಸ್ವಲ್ಪ ಮಳೆ ಕಮ್ಮಿ ಇದೆ ಇವತ್ತು. ಈ ಲೈಕ್ ದೂದ್ ಸಾಗರ್ ಟ್ರೆಕ್ ಮಾಡಬೇಕಾದ್ರೆ ನಿಮ್ಗೆ ತಿನ್ನೋಕ್ಕೆಲ್ಲ ಏನೂ ಸಿಗ್ತಾ ಇಲ್ಲ, ಲೈಕ್ ಯಾವುದೇ ಅಂಗಡಿ ಅವೆಲ್ಲ ಏನೂ ಇಲ್ಲ ತಿನ್ನೋಕ್ಕೆಲ್ಲ. ಕ್ಯಾಸಲ್ ರಾಕಿಂದ ಕುಲ್ಲೆಮುರ್ಗು ಎಲ್ಲೂ ಏನೂ ಸಿಗಲ್ಲ. ಬಟ್ ಇವಾಗ ಸದ್ಯಕ್ಕೆ ಹಿಂದೆಗಡೆ ನೋಡಿ, ಹೊಸದಾಗಿ ಸ್ಟಾರ್ಟ್ ಮಾಡಿದ್ದಾರೆ ಆಮ್ಲೆಟ್ ಹಾಕ್ತಾ ಇದ್ದಾರೆ. ಆಮ್ಲೆಟ್ ಅಣ್ಣ ಅಂತಲೇ ಕರಿಬೋದು. ಆಮ್ಲೆಟು 30 ರುಪೀಸು, ಸಿಂಗಲ್ಗೆ ಡಬಲ್ಗೆ 60 ರುಪೀಸು. ಆಮೇಲೆ ಬ್ರೆಡ್ಡು ಗಿಡ್ಡು ಎಲ್ಲ ಹಾಕಿ ಬ್ರೆಡ್ ಆಮ್ಲೆಟು ಏನೋ ಒಂದು ಮಾಡಿಕೊಡ್ತಾರೆ. ಲೈಕ್ ಹೊಟ್ಟೆ ಹಸಿಬೇಕಾದ್ರೆ ಆರಾಮಾಗಿ ತಿನ್ಕೊಂಡು ಹೋಗ್ಬೋದು. ಪಾವ್ ಬಜಿ, ಪಾವ್ಗೆ ಆಮ್ಲೆಟ್ ಹಾಕ್ಬಿಟ್ಕೊಡ್ತಾರೆ. ಡಿಫ್ರೆಂಟು, ಹೊಟ್ಟೆ ತುಂಬಿಸ್ಕೊಂಡು ಟ್ರೆಕ್ ಮಾಡ್ಬೋದು, ಚೆನ್ನಾಗಿದೆ. ಸೊ ಇಲ್ಲಿ ನೋಡಿ, ಲ್ಯಾಂಡ್ ಸ್ಲೈಡ್ ಆಗಿರೋ ಜಾಗ ತೋರಿಸ್ತೀನಿ. ಸೊ ಇದೇ ನೋಡಿ ಜಾಗ ನೋಡಿ, ಇದೇ ಲ್ಯಾಂಡ್ ಸ್ಲೈಡ್ ಆಗುತ್ತಲ್ಲ ಅದಕ್ಕೇ ಈ ಥರ ಎಲ್ಲ ಹಾಕಿ ಫುಲ್ಲು ಕಂಬಿ ಗಿಂಬಿ ಎಲ್ಲ ಓಡೋದು ಕೂಡಿಸ್ಬಿಡೋರೆ, ಸಾಯಿಲ್ ಲೂಸ್ ಆಗಲ್ಲ ಆ ಥರ ಹಾಕ್ಬಿಟ್ರೆ. ಸೊ ನೋಡಿ, ಲ್ಯಾಂಡ್ ಸ್ಲೈಡ್ ಆಗೋ ಪ್ಲೇಸ್ ಅಂದರೆ ಇದೇ, ಇಲ್ಲೇ ಲ್ಯಾಂಡ್ ಸ್ಲೈಡ್ ಎಲ್ಲ ಮೇಜರಾಗಿ ಆಗೋದು ಇಲ್ಲೇ, ಅದಕ್ಕೆ ಅಂತಲೇ ಹಾಕಿರೋದು. ಆಮ್ಲೆಟ್ ಅಣ್ಣಂಗೆ ಜೈ. ಇವಾಗ ನಾವು ಈ ಸೈಡ್ ಲೈಕ್ ಕುಲೆಮ್ಗೆ ಹೋಗ್ತಾ ಇದ್ದೀವಿ. ನಮ್ಮ ಬಾಯ್ಸ್ ಎಲ್ಲ ಕ್ಯಾಸಲ್ ಡ್ರಾಕ್ ಹೋಗ್ತಾ ಇದ್ದಾರೆ. ಬಾಯ್ಸ್ ಬಾಯ್, ಹ್ಯಾಪಿ ಜರ್ನಿ, ಬಾಯ್. ಲೋಫರ್ ಸಾಯ್ತವನೆ ಬ್ರೋ, ಬೇಡ ಈ ಕಡೆ ಕುಲೆಮ್ಗೆ ಗೋವಾಗ ಹೋಗೋಣ, ಗೋವಾಗ ಹೋಗೋಣ ಅಂತ. ಬಾಯ್, ಹುಷಾರು, ಒಳ್ಳೆ ವ್ಯೂ ಸಿಗುತ್ತೆ, ಮಜಾ ಮಾಡ್ಕೊಂಡು ಹೋಗ್ರಿ. ಹ್ಮ್ ಕ್ರೇಜಿ ಇತ್ತು ಟ್ರೆಕ್ ಮಾತ್ರ. ಲೈಕ್ ವ್ಯೂ ಎಲ್ಲ ಸಕ್ಕದಾಗಿತ್ತು, ಲೈಕ್ ಎಂಜಾಯ್ ಚೆನ್ನಾಗಿ ಮಾಡಿದ್ವಿ. ಇವಾಗ ಇನ್ನೂ 8 ಗಂಟೆ, ಸೊ ಲಾಸ್ಟ್ 8 ಕಿಲೋಮೀಟರ್ಸ್ ಏನೋ ನಮಗೆ ಟ್ರೆಕ್ ಮಿಕ್ಕಿದೆ ಕುಲೆಮ್ಗೆ ಹೋಗೋದಕ್ಕೆ. ಸೊ ಕುಲೆಮ್ಗೆ ಹೋಗ್ತೀವಿ ಅಂದಾಗ 8 ಕಿಲೋಮೀಟ್ರನ್ನ ಶಿಸ್ತಾಗಿ ನಡ್ಕೊಂಡು ಹೋಗ್ಬಿಟ್ರೆ
ಒಂದು 12 ಇಲ್ಲ 1 ಅಷ್ಟರಲ್ಲಿ ರೀಚ್ ಆಗಿಬಿಟ್ರೆ ನಮಗೆ ಸೀರಿಯಸ್ ಆಗಿ ತುಂಬಾ ಯೂಸ್ ಆಗುತ್ತೆ. ಲೈಕ್ 1 o'clock ಕುಲೆಮಿಂದ ಬಸ್ ಸಿಗುತ್ತೆ, ಬಸ್ ಹತ್ಕೊಂಡು ಗೋವಾಗೆ ಹೋಗಿ ರೂಮ್ ಮಾಡಿ ಮಲ್ಕೊಂಡು ನೆಕ್ಸ್ಟ್ ದಿನದಿಂದ ಎಕ್ಸ್ಪ್ಲೋರ್ ಸ್ಟಾರ್ಟ್ ಮಾಡೋಣ ಅಂತ ಪ್ಲ್ಯಾನ್ ಹಾಕಿದ್ದೀವಿ. ಲಾಸ್ಟ್ ಟೈಮ್ ಟ್ರೆಕ್ ವೀಡಿಯೋಸನ್ನು ನೋಡಿದ ಅಂದರೆ ಹೋಗಿ ನೋಡಿ, ನಾನು ಆ ಸೈಡ್ ಹೋಗಿದ್ದೆ ಕ್ಯಾಸುವಲ್ ರಾಕ್ಗೆ, ಆ ಟ್ರೆಕ್ನ ಮುಗಿಸಿದ್ದೀವಿ. ಸೊ ಆ ವ್ಯೂ ಬೇಕು ಅಂದರೆ ಪ್ರೀವಿಯಸ್ ವೀಡಿಯೋ ನೋಡಿ, ಲೈಕ್ ಲಾಸ್ಟ್ ಇಯರ್ದು. ಈಗ ಈ ಸೈಡ್ ಕುಲಾಮ್ ಸೈಡ್ ಹೋಗ್ತಾ ಇದ್ದೀವಿ. ಈ ಸೈಡ್ ನಾನು ಹೋಗಿಲ್ಲ, ಹೆಂಗಿದೆ ಅಂತ ನನಗೂ ಗೊತ್ತಿಲ್ಲ, ನೋಡೋಣ ಹೆಂಗಿದೆ ಅಂತ. ಈಗ ಕೂದಲು 5-5 ನಿಮಿಷಕ್ಕೆ ಒಂದೊಂದ್ಸಲ ಹಿಂಗೆ ಅನ್ಬೇಕಪ್ಪ, ಈಗ 8 ಕಿಲೋಮೀಟ್ರು ಇಬ್ಬರೇ ನಡ್ಕೊಂಡು ಹೋಗ್ಬೇಕು. ಬೋರು ಗ್ರೂಪ್ ಇತ್ತು ಅಂದರೆ ಫ್ರೆಂಡ್ಸ್ ಎಲ್ಲ ಇರಬೇಕಾದ್ರೆ ಒಂಥರ ಮಜಾ ಇರುತ್ತೆ, ಇಬ್ಬರೇ ಹೋಗ್ಬೇಕು ಅಂದರೆ ಸ್ವಲ್ಪ ಬೋರ್ ಹೊಡೆಯುತ್ತೆ. ಇಟ್ಸ್ ಓಕೆ, ನಾವು ಪ್ಲ್ಯಾನ್ ಮಾಡಿದಾಗ ಇಬ್ಬರೇ ಇದ್ದಿದ್ದು, ಸುನಿಲ್ ಟ್ರೈನಲ್ಲಿ ಸಿಕ್ಕಿದ್ದು. ಸೊ ಇವು ಗ್ಯಾಂಗ್ ಎಲ್ಲ ಟ್ರೈನಲ್ಲಿ ಸಿಕ್ಕಿದ್ದು ನಮಗೆ. ಸೊ ಟ್ರೈನಲ್ಲಿ ಸಿಕ್ಕಿ ಫುಲ್ ಒಂಥರ ಎಷ್ಟೋ ಒಂದು 4-5 ವರ್ಷದ ಫ್ರೆಂಡ್ಸ್ ಥರ ಇದ್ವಿ ಎಲ್ಲ. ಏನು ಫುಲ್ ರೇಗಿಸ್ಕೊಂಡು ಒಳ್ಳೆ ಮಜಾ ಮಾಡ್ಕೊಂಡೆಲ್ಲ, ಕ್ರೇಜಿ ಆಗಿತ್ತು ಬಾಯ್ಸ್ ಜೊತೆ. ಸೊ ಇವಾಗ ಮತ್ತೆ ನಾವಿಬ್ಬರೇ ಗೋವಾಗೆ ಹೊರಟಿದ್ದೀವಿ. ಜರ್ನಿ ಹೆಂಗಿರುತ್ತೆ ಎಲ್ಲ ತೋರಿಸ್ತೀನಿ, ಇನ್ನೂ ಇಷ್ಟೊಂದು ಇನ್ಫಾರ್ಮೇಷನ್ ಎಲ್ಲ ಕೊಡೋದಿದೆ ಟ್ರೆಕ್ ಬಗ್ಗೆ, ಕೊಡ್ತೀನಿ ವೀಡಿಯೋ ಎಂಡ್ವರೆಗೂ ನೋಡಿ. ಸೊ ಕಂಪ್ಲೀಟ್ ಹಿಂಗೇ ಟ್ರೆಕ್ ರೂಟ್ ಇರುತ್ತೆ. ಸೊ ಫುಲ್ಲು ಕೇವಲ್ಲೇ ಹೋಗ್ತಾ ಇರಬೇಕು. ನೋಡಿ ಕೆಳಗಡೆ ಏನು ಕಾಣಿಸಲ್ಲ, ಇಲ್ಲಿ ನೋಡಿ ಹೆಂಗಿದೆ ಅಂತ. ಅವಾಗ ಅವಾಗ ಈ ಥರ ಸಿಗ್ತಾನೇ ಇರುತ್ತೆ. ಲೈಕ್ ಈ ಕಡೆಯಿಂದ ಹೋಗಿ ಈ ಸೈಡ್ ನೋಡಿ ತೋರಿಸ್ತೀನಿ, ಚೆನ್ನಾಗಿದೆ. ಇಳಿಯೋಕ್ಕೆಲ್ಲ ಆಗಲ್ಲ, ಬಟ್ ನೋಡ್ಕೊಂಡು ನೋಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಹೋಗೋದಕ್ಕೆ ಸಕ್ಕದಾಗಿದೆ ಪ್ಲೇಸ್ ಮಾತ್ರ. ನಮ್ಮ ಸಬ್ಸ್ಕ್ರೈಬರ್ಸ್ ಎಷ್ಟೋ ಜನ ಬರ್ತೀನಿ ಅಂತ ಹೇಳಿದ್ದಾರೆ, ಸೊ ಅವನು ಕರ್ಕೊಂಡು ಬರೋಣ ಅಂತಿದ್ದೀನಿ. ಸೊ ನಿಮಗೇನಾದರೂ ಇಂಟ್ರೆಸ್ಟ್ ಇತ್ತು ಅಂದರೆ ಇನ್ಸ್ಟಾಗ್ರಾಮ್ ಲಿಂಕ್ ಹಾಕಿದ್ದೀನಿ ನೋಡಿ, ಫಾಲೋ ಮಾಡಿ ಹಂಗೆ ಒಂದು ಮೆಸೇಜ್ ಹಾಕಿ ಬ್ರೋ ಜಾಯ್ನ್ ಆಗ್ತೀನಿ ಅಂತ. ಮಳೆ ಶುರು ಆಯಿತು ನೋಡಿ, ಇಲ್ಲಿ ನೋಡಿ ವ್ಯೂ ನೋಡಿ ಯಾವ ಥರ ಇದೆ ಅಂತ. ಫುಲ್ ಫಾಗ್, ಕ್ರೇಜಿ ಫಾಗ್ ಇದೆ. ತಮ್ಮ ಹೆಂಗನಿಸ್ತಾ ಇದೆ? ನಡೆದು ಸುಸ್ತಾಗ್ತಾ ಇಲ್ಲ. ದೂದ್ ಸಾಗರ್ ಫಸ್ಟ್ ಟೈಮ್ ನಾನು ಬರ್ತಾ ಇದ್ದೀನಿ. ಓಕೆ, ಒನ್ ಆಫ್ ದ ಬೆಸ್ಟ್ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು. ಬಟ್ ಏನಂದ್ರೆ ಜಾಸ್ತಿ ನಡೆಯೋಕೆ ಆ ಕಷ್ಟ. ಯಾರಾದರೂ ಬರ್ತಾ ಇದಾರೆ ಅಂದ್ರೆ ನೈಲ್ಸ್ ಕಟ್ ಮಾಡ್ಕೊಂಬಂದ್ಬಿಡಿ, ನಾನು ನೈಲ್ಸ್ ಬಿಟ್ಬಿಟ್ಟಿದ್ದೀನಿ. ಆ ಶೂ ಪ್ರಾಬ್ಲಮ್, 5-10 ನಿಮಿಷ ನಡಿಬೋದು ನೈಲ್ ಉಗ್ರೆಲ್ಲ ಇಟ್ಕೊಂಡು, ಬಟ್ ಶೂವು ಕ್ರಾಕ್ಸು ಅವೆಲ್ಲ ಹಾಕೊಂಡಾಗ ನೈಲ್ಸ್ ಎಲ್ಲ ಕಟ್ ಮಾಡ್ಕೊಂಡಿದ್ರೆ ಓಕೆ, ಇಲ್ಲ ಅಂದರೆ ಕಾಲಿಗೆ ಪ್ರೆಸ್ ಆಗ್ತಾ ಇರುತ್ತೆ. ಆಮೇಲೆ ಕ್ರಾಕ್ಸ್ ಎಲ್ಲ ಹಾಕೊಂಡು ಟ್ರೆಕ್ ಮಾಡೋಕೆ ಹೋಗ್ಬೇಡಿ, ಈಸಿಯಾಗಿರುತ್ತೆ ಅಂದರೆ ಸ್ವಲ್ಪ ಕಷ್ಟ. ಸೊ ಶೂಸ್ನ ಪ್ರಿಫರ್ ಮಾಡ್ತೀವಿ, ಇಲ್ಲ ಅಂದರೆ ನಿಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ ಅದು ಹೆಂಗಿರುತ್ತೆ ಅಂತ. ಫುಡ್ನ ತೊಗೊಬನ್ನಿ, ಲೈಕ್ ನಮಗೆ ನಮ್ಮ ಬಾಸ್ ಬಂದು ಚಪಾತಿ ಗಿಪಾತಿ ಎಲ್ಲ ತಂದಿದ್ವು, ಸಕ್ಕದಾಗಿತ್ತು. ಥ್ಯಾಂಕ್ ಯು ಬ್ರೋ. ಸೊ ಸಕ್ಕದಾಗಿತ್ತು, ಅದೊಂದು ಮಸ್ತಾಗಿತ್ತು. ಸೊ ಈಗ ನೆಕ್ಸ್ಟ್ ಕುಲಮಲ್ಲಿ ಒಂದ್ಸರಿ ನಿಲ್ಲಿಸ್ಬಿಟ್ಟು ಒಂದು ಸ್ವಲ್ಪ ಫ್ರೆಶ್ ಅಪ್ ಆಗಿ ಊಟ ಮಾಡೋಣ, ಅಲ್ಲೆಲ್ಲ ನೋಡಿಕೊಂಡು ಬನ್ನಿ. ಇನ್ನು ಜರ್ನಿ ತುಂಬ ಇದೆ, ತೋರಿಸ್ತೀನಿ ಸೆಂಟ್ರ್ ಸೆಂಟ್ರಲ್ಲಿ ಅವಾಗವಾಗ ಮಾತಾಡ್ತಾ ಇರ್ತೀನಿ. ಬಟ್ ಕಾಲು ಲೈಟಾಗಿ ನೋವ್ತಾ ಇದೆ, ಬಟ್ ಖುಷಿ ಒಂಥರ ಒಳಗಡೆಯಿಂದ ಖುಷಿಗೆ ಗೊತ್ತಾಗ್ತಾ ಇಲ್ಲ, ನಿಲ್ಲಿಸ್ದಾಗ ಗೊತ್ತಾಗುತ್ತೆ ಮುಂದೆ. ತುಂಬ ಚೆನ್ನಾಗಿದೆ ಬ್ರೋ ಅಲ್ಲ. ಇನ್ನು ಗೋವಾಲಿ ಮಸ್ತ್ ಮಸ್ತಾಗಿದೆ, ವಾಟರ್ ಫಾಲ್ಸ್ನೆಲ್ಲ ನೋಡ್ತಾ ಇದ್ದೀವಿ, ಪ್ಲ್ಯಾನ್ ಹಾಕಿದ್ದೀವಿ. ಕಲರ್ ಕಲರ್ ಫುಲ್ಲು ಕಲರ್ ಕಲರ್ ಯಾಕೆ ಬರಲ್ವಾ? ಓಯ್ ಬರೀ ಬೀಚ್ ಬೀಚು ಅಂತ ಸಾಯ್ತಾನೆ ಇವನು, ಬೀಚ್ ಬಿಟ್ಟು ವಾಟರ್ ಫಾಲ್ಸ್ ಇದೆ ಅಂತ ತೋರಿಸ್ತೀನಿ. ಕಂಟೆಂಟ್ ಮಾಡ್ತೀನಿ. ಇವಾಗ ನಾವು ಸೊನಾಲಿಯಮ್ಮಲ್ಲಿ ಇದ್ದೀವಿ, ಇಲ್ಲಿಂದ ಇನ್ನೂ 9 ಕಿಲೋಮೀಟ್ರಿಗೆ ಅಂತೆ, ಒಂದು ಅವರ್ ಇಲ್ಲ 1.5 hours ಆಗುತ್ತೆ ನಡ್ಕೊಂಡು ಹೋಗೋದಕ್ಕೆ ಅಂತ ಗೂಗಲ್ ಹೇಳ್ತಾ ಇದೆ. ನೋಡಿ ಇದೆ ಸೊನಾಲಿಯಮ್, ಆ್ಯಕ್ಚುಲಾಗಿ ಇಲ್ಲೂ ಸ್ಟಾಪ್ ಇದೆ, ಲೈಕ್ ಟ್ರೈನ್ ಬಂದಾಗ ಹತ್ಕೊಂಡು ಹೋಗ್ಬೋದು, ಬಟ್ ಇಲ್ಲಿ ಯಾವ ಟ್ರೈನು ನಿಲ್ಲಿಸ್ತಾ ಇಲ್ಲ. BMTC ಕೆಟ್ಟೋಯ್ತು ಅದು ನಿಲ್ಸೋದಕ್ಕೆ, ಸೊ ನಿಲ್ಲಿಸ್ತಾ ಇಲ್ಲ. ಕಾಲೆಲ್ಲ ನೋಡ್ತಾ ಇದೆ, ಇಲ್ಲಿ ನೋಡ್ಬೋದು ನೀವು ಯಾವ ಥರ ಇದೆ ಅಂತ. ಸೊ ಕಂಪ್ಲೀಟ್ ಇನ್ನೂ ಡೆನ್ಸ್ ಆಗಿದೆ ಈ ಟನಲ್ಲು, 1 kilometer ಅಷ್ಟೇ ಅವಾಗಿಂದ ನಡೆದಿರೋದು. ಅದು ನೀವು ವೀಡಿಯೋ ನೋಡಿ ಅಂದ್ಕೋಬೇಡಿ ತುಂಬ ದೂರ ಬಂದಿದ್ದೀವಿ ಅಂತ. ಇನ್ನೂ ನಡೀತಾನೆ ಇದ್ದೀವಿ, ಇನ್ನೂ ತುಂಬ ಹತ್ತಿರ ಇದ್ದೀವಿ, ಇನ್ನೂ 7-9 kilometers ಏನೋ ಹೋಗಬೇಕಾಗುತ್ತೆ. 1 kilometer ಹೋಗಿರೋದು, ಎಲ್ಲ ಕಡೆಯಿಂದ ನೀರು ಇಳಿತಾ ಇದೆ, ಬಿಸಿಲು ಬೇರೆ ಜಾಸ್ತಿ ಆಗಿದೆ. ನೋಡಿ ಹೇಳಿದ್ನಲ್ಲ ಹೆವಿ ಮಳೆ ಇವಾಗ, ಮತ್ತೆ ನೋಡಿ ಫುಲ್ಲು ಫಾಗು. ಸೊ ನಮ್ಮ ಜೊತೆ ಬರ್ತಿರೋರು ಯಾರು ರೈನ್ ಕೋಟ್ ಹಾಕ್ತಾ ಇಲ್ಲ, ಬಟ್ ನಮ್ಮ ಬ್ಯಾಗು ಸೇಫ್ ಆಗಿರಬೇಕು, ನನಗೆ ಗ್ಯಾಜೆಟ್ಸ್ ಎಲ್ಲ ಜಾಸ್ತಿ ಇದೆ, ಸೊ ಆದ್ದರಿಂದ ರೈನ್ ಕೋಟ್ ಹಾಕಲೇಬೇಕು. ಬೇಜಾರಂದ್ರೆ ಇದೇನೆ ರೈನ್ ಕೋಟ್ ತೆಗೆಯೋದು ಹಾಕೋದು, ಸೆಕೆನೂ ಇದೆ, ಲೈಕ್ ಮಳೆನೂ ಇದೆ, ಅಡ್ವೆಂಚರೂ ಇದೆ, ಖುಷಿ ಇದೆ, ಬೇಜಾರಿದೆ, ಕಾಲು ನೋವ್ತಾ ಇದೆ. ಅಯ್ಯೋ ದೇವ್ರ ಕ್ರೇಜಿ ಅಂತಲೇ ಹೇಳ್ಬೋದು, ಬಟ್ ಯಾರಾದರೂ ವ್ಯೂ ಪಾಯಿಂಟ್ಗಳು ಇದ್ದಿದ್ರು ಇನ್ನೂ ಮಜಾ ಇರೋದು.
ಯಾವುದೇ ವ್ಯೂ ಪಾಯಿಂಟ್ಗಳಿಲ್ಲ. ನೋಡಿ ಲೆಫ್ಟ್ ಸೈಡೆಲ್ಲ ಫುಲ್ ಡೆನ್ಸ್ ಫಾರೆಸ್ಟು, ವಾಟರ್ಫಾಲ್ಸ್ಗಳೆಲ್ಲ ಸಿಗ್ತವೆ, ಹೆವಿ ಲೈಕ್ ಫುಲ್ ಡೀಪ್ ಇರುತ್ತೆ, ಅದು ಕೆಳಗಡೆ ವಾಟರ್ಫಾಲ್ಸ್ ಸಿಗೋದು. ಸೊ ನೋಡಿ ಫುಲ್ ಡೆನ್ಸ್ ಫಾರೆಸ್ಟ್ ಹೆಂಗಿದೆ ಅಂತ. ಫುಲ್ ಇಲ್ಲೆಲ್ಲ ಒಳಗಡೆ ಎಲ್ಲ ಫುಲ್ ಕಡೆ ಯಪ್ಪ, ಈ ಒಳಗಡೆ ಎಲ್ಲ ಟ್ರೆಕ್ಕಿಂಗ್ ಬಿಡಿ, ಏನೂ ಮಾಡೋಕ್ಕಾಗಲ್ಲ, ಸುಮ್ಮನೆ ನೋಡೋಕೆ ಹೋಗೋಕ್ಕಾಗಲ್ಲ. ಎಷ್ಟು ಆಳ ಐತೆ ಗೊತ್ತಾ ಇಲ್ಲಿ, ಅಷ್ಟು ದೊಡ್ಡ ದೊಡ್ಡ ಮರಗಳು ಯಪ್ಪ. ಈಸಿ ಇಲ್ಲ, ಲೈಕ್ ನೀವು ಕ್ಯಾಸುವಲ್ ಟ್ರಕ್ ಹೋಗ್ತೀನಿ ಅಂದರೆ ಒಳ್ಳೆ ವ್ಯೂ ಸಿಗುತ್ತೆ, ಜೊತೆಗೆ ಕಷ್ಟ ಇರುತ್ತೆ. ಇಲ್ಲಿ ಏನೂ ಸಿಗಲ್ಲ, ಖಾಲಿ ಬದನೆಕಾಯಿ, ಅದೂ ನಡ್ಕೊಂಡು ಹೋಗ್ತಾ ಇರಬೇಕು. ವ್ಲಾಗ್ ಮಾಡಿಕೊಂಡು ಟ್ರೆಕ್ ಮಾಡೋದು ಈಸಿ ಅಂತೂ ಸೀರಿಯಸ್ ಆಗಲ್ಲ. ಲೈಕ್ ಮೋಟೋ ವ್ಲಾಗ್ ಬೇಕಾದ್ರೆ ಮಾಡ್ಬೋದು, ಯಾಕಂದ್ರೆ ಹೆಲ್ಮೆಟ್ ಹಾಕೋಬಿಟ್ಟಿರ್ತೀವಿ, ಮಾತಾಡ್ಕೊಂಡು ಹೋಗ್ತಿರ್ತೀವಿ, ಎಷ್ಟು ದೂರ ಬೇಕಾದ್ರೂ ಓಡಿಸ್ತೀವಿ. ನಾವು 700-800 ಕಿಲೋಮೀಟ್ರ್ ಓಡಿಸ್ತೀವಿ ಒಂದು ರೈಡ್ ಅಂದ್ರೂ, ಅಷ್ಟು ಟೈರ್ಡ್ ಆಗಲ್ಲ. ಟ್ರೆಕ್ ಮಾಡಬೇಕಾದ್ರೆ ಇಲ್ಲ ಮೌಂಟೇನ್ ಕ್ಲೈಂಬಿಂಗು ಅಂಥವಿಂಥವೆಲ್ಲ ಮಾಡ್ತಿರ್ತೀವಲ್ಲ, ಅಂಥ ಟೈಮಲ್ಲಿ 360 ಇದು ಎಲ್ಲ ಹಿಡ್ಕೊಂಡು ಶಿಫ್ಟ್ ಮಾಡಿಕೊಂಡು ಶೂಟ್ ಮಾಡಿಕೊಂಡು, ಜೊತೆಗೊಂದು ರೀಲ್ಸು, ಒಂದೆರಡು ಫೋಟೋ, 360 ವೀಡಿಯೋ, ನಾರ್ಮಲ್ ಗೋಪ್ರೋ ವೀಡಿಯೋ, ಯಪ್ಪ ಎಲ್ಲ ಹೆವಿ ಟಾಸ್ಕ್ ಇರುತ್ತೆ. ಸೊ ಇಂಥ ಟಾಸ್ಕ್ ಎಲ್ಲ ಮಾಡಬೇಕಾದ್ರೆ ಒಂದು ಸ್ವಲ್ಪ ಸುಸ್ತಾಗಿರ್ತೀವಿ. ಸೊ ಈ ಸುಸ್ತೆಲ್ಲ ಹೋಗಬೇಕು, ಎನರ್ಜಿ ಬರಬೇಕು ಅಂದರೆ ಎಡಿಟ್ ಮಾಡಬೇಕಾದ್ರೆ ಎನರ್ಜಿ ಬರುತ್ತೆ. ಅದಕ್ಕಿಂತ ಜಾಸ್ತಿ ಎನರ್ಜಿ ಯಾವಾಗ ಬರುತ್ತೆ ಅಂದರೆ ನೀವು ಒಳ್ಳೆ ರೆಸ್ಪಾನ್ಸ್ ಕೊಡಬೇಕಾದ್ರೆ, ಆ ವೀಡಿಯೋನ ಆದಷ್ಟು ಶೇರ್ ಮಾಡಿದಾಗ. ನಂದಂತಲೇ ಅಲ್ಲ, ಎಲ್ಲ ಕ್ರಿಯೇಟರ್ಸ್ದು ಅಷ್ಟೇ, ನೋಡಿದ ತಕ್ಷಣ ಚೆನ್ನಾಗಿದೆ ಅಂದಿದ ತಕ್ಷಣ ಸುಮ್ಮನೆ ಬಿಟ್ಬಿಟ್ರೆ ಇಲ್ಲ, ಯಾರಾದರೂ ಲಡಾಖ್ ಹೋಗಿರ್ತಾರೆ, ಸ್ಪಿಟಿಗೆ ಹೋಗಿರ್ತಾರೆ, ನೇಪಾಳ ಹೋಗಿರ್ತಾರೆ, ಏನೇನೋ ಒಂದು ಒಂದು ಒಳ್ಳೆ ರೈಡ್ ಮಾಡಿರ್ತಾರೆ, ನೋಡ್ತೀರ ಸಕ್ಕತ್ತಾಗಿದೆ ಅಂತ ಖುಷಿಯಾಗ್ಬಿಟ್ಟು ಸುಮ್ಮನಾಗ್ಬಿಟ್ರೆ ಲೈಕ್ ಅವ್ರು ಹೋಗಿ ಬಂದಿರೋದಕ್ಕೆ ಏನು ಯೂಸ್ ಇರಲ್ಲ. ಸೊ ನೀವು ಅದನ್ನು ಶೇರ್ ಮಾಡಿ, ಲೈಕ್ ಅವ್ರಿಗೆ ಇನ್ನೂ ನೆಕ್ಸ್ಟ್ ಇಂಟ್ರೆಸ್ಟ್ ಬರುತ್ತೆ ಇನ್ನೂ ಸಕ್ಕತ್ತಾಗಿ ಮಾಡಬೇಕು ಅಂತ. ಎಲ್ಲೋ 1000ದಲ್ಲಿ ಒಬ್ಬರೋ ಇಬ್ಬರಿಗೋ ಗ್ರೋ ಆದಮೇಲೆ ಬಂದುಬಿಡುತ್ತೆ, ಎಲ್ರಿಗೂ ಆ ಥರ ಇರೋಲ್ಲ. ಸೊ ಕನ್ನಡ ಕಂಟೆಂಟ್ ಕ್ರಿಯೇಟರ್ಸ್ಗೆಲ್ಲ ಸಪೋರ್ಟ್ ಮಾಡಿ, ಕನ್ನಡ ನೆಕ್ಸ್ಟ್ ಲೆವೆಲಲ್ಲಿ ಕಂಟೆಂಟ್ಸ್ ಬರ್ತಾ ಇದೆ, ಅವನೊಬ್ಬಂದೆಲ್ಲ ಬೆಜ್ಜನ್ಸ್ ಅನ್ನೋದು ಬರ್ತಾ ಇದೆ. ಸೊ ನಾವು ಟ್ರೈ ಮಾಡೋಣ, ಆದಷ್ಟು ಒಳ್ಳೆ ಕಂಟೆಂಟ್ಸ್ ಕೊಡೋಣ. ನೆಕ್ಸ್ಟ್ ಲೆವೆಲ್ ಕಂಟೆಂಟ್ ಅಂತೂ ನನ್ನಂತೂ ನನಗೆ ಗೊತ್ತಿಲ್ಲ, ನಾನಂತೂ ಹೇಳೋಕ್ಕಾಗಲ್ಲ ನನ್ನ ಕಂಟೆಂಟ್ಸ್ ನೆಕ್ಸ್ಟ್ ಲೆವೆಲ್ ಇರುತ್ತೆ ಹಂಗೆ ಹಿಂಗೆ ಅಂತ. ನಾರ್ಮಲ್ಲೂ ಇರ್ಬೋದು, ಡಬ್ಬಾ ಥರನೂ ಇರ್ಬೋದು, ಹೆಂಗಾನ ಇರ್ಬೋದು, ಬಟ್ ಸ್ವಲ್ಪ ಜನ ನೋಡಿದಾಗ ಖುಷಿ ಪಡ್ತೀರಾ, ನನಗೆ ನೋಡಿದಾಗ ಖುಷಿಯಾಗುತ್ತೆ. ಐ ಆಮ್ ಹ್ಯಾಪಿ, ಒಂದೊಂದ್ಸಲಿ ಒಳ್ಳೊಳ್ಳೆ ರೀಚ್ ಆದಾಗ ಇನ್ನೂ ಖುಷಿಯಾಗುತ್ತೆ. ಹಿಂಗೆ ಹೋಗಬೇಕಾದ್ರೆ ಇನ್ನೊಂದು ವಾಟರ್ ಸ್ವಿಮ್ ಸಿಕ್ತು, ಲೈಕ್ ಅದಕ್ಕೆ ರೂಟು ಸಹ ಸಿಕ್ತು. ಸೊ ಇಳಿದು ಹೋಗೋಣ ಅಂತ ಪ್ಲ್ಯಾನ್ ಹಾಕ್ಕೊಂಡಿದ್ದೀವಿ. ವಾ ಹೆವಿ ಸ್ಕಿಡ್ಡು, ಚೆನ್ನಾಗಿದೆ. ಫೋಟೋ ತೆಗಿರ್ಕಾ? ಹಾಂ, ಫೋಟೋ ಶೂಟ್ಗೆ ಸಕ್ಕತ್ತಾಗಿದೆ, ಚೆನ್ನಾಗಿದೆ ಅಲ್ಲ ಜಾಗ. ನೋಡಿ ಕಾಡು ಒಳಗಡೆ ಹಂಗೆ ನೀಟಾಗಿ ಹಿಂಗೆ ಹರ್ಕೊಂಡು ಹಿಂಗೆ ಒಳಗಡೆ ಹೋಗ್ತಾ ಇರುತ್ತೆ, ಚೆನ್ನಾಗಿದೆ. ಕಾಲ್ಗಿದೆಲ್ಲ ತೊಳ್ಕೋಬೇಕು ಅಂದರೆ ಆಹಾ ತಣ್ಣಗಿದೆ, ಫುಲ್ ಕೂಲ್ ಚಿಲ್ಡಾಗಿದೆ. ಸೊ ಇಲ್ಲಿ ನೋಡ್ಬೋದು, ಲೈಕ್ ಅಲ್ಲೊಂದು ಚೆಕ್ ಪೋಸ್ಟ್ ಇದೆ, ಈ ಪೋರ್ಷನ್ ಒಂದು ಚೆಕ್ ಪೋಸ್ಟ್ ಇದೆ, ಮತ್ತು ಹಿಂಗೆ ಒಂದು ಫಾರೆಸ್ಟ್ ರೂಟ್ ಇದೆ, ಎಲ್ಲಿ ಹೋಗುತ್ತೆ ಅಂತ ಗೊತ್ತಿಲ್ಲ ನಮಗೂ. ಲೈಕ್ ಅಲ್ಲಿ ನೋ ಟ್ರಿಪ್ ಪಾಸಿಂಗ್ ಅಂತ ಬೇರೆ ಹಾಕಿದ್ದಾರೆ. ಫೈನಲಿ ಲಾಸ್ಟು 1.5-2 ಕಿಲೋಮೀಟ್ರನೂ ಇದೆ, ತುಂಬ ಸ್ಪೀಡಾಗಿ ಹೋಗ್ತಾ ಇದ್ದೀವಿ. ಲೈಕ್ ಯಾಕಂದರೆ ಇವಾಗ ಟೈಮ್ ಬಂದು 11:30 ಆಗಿದೆ, 12:00 ವಾಸ್ಕೋ ಟ್ರೈನ್ ಇದೆಯಂತೆ ಒಂದು ಲೈಕ್ ಗೋವಾಗೆ ಹೋಗೋದು. ನೋಡೋಣ, ಲೈಕ್ 2 ಕಿಲೋಮೀಟರ್ಸ್ನ ನಾವೇನಾದರೂ ಅಷ್ಟು ಬೇಗ ಕವರ್ ಮಾಡಿದ್ರೆ ಕಷ್ಟ ಇದೆ. 2 ಕಿಲೋಮೀಟರ್ಸು ಅದು ಈ ಥರ ಜಲ್ಲಿ ಕಲ್ಲ ಮೇಲೆಲ್ಲ ನಡ್ಕೊಂಡು ಹೋಗೋದು ತುಂಬ ಕಷ್ಟ ಇದೆ, ಅದು 1 ಅವರಲ್ಲಿ. ನೋಡೋಣ, ಅಕಸ್ಮಾತ್ ಏನಾದರೂ ಆಯಿತು ಅಂದರೆ ಹೋಗ್ಬೋದು. ಸೊ ಆದ್ದರಿಂದ ಫುಲ್ ಎಲ್ಲೂ ಸ್ಟಾಪ್ ಮಾಡ್ತಾ ಇಲ್ಲ. ಅವಾಗಿಂದ ಯಾವಾಗ 6-7 ಕಿಲೋಮೀಟರ್ಸ್ ಇರಬೇಕಾದ್ರಿಂದ 4-5 ಕಿಲೋಮೀಟ್ರ್ ಕಂಟಿನ್ಯೂಸ್ ಸ್ಪೀಡಾಗಿ ಬರ್ತಾ ಇದ್ದೀವಿ. ಹೆಂಗನ್ಸ್ತದೆ? ಚೆನ್ನಾಗಿದೆ, ಬಟ್ ಕಾಲು ನೋವುತ್ತಾ ಇಲ್ವಾ? ಕಾಲು ಮುಕ್ಕಳಾದ್ರೆ ನೋವುತ್ತೈತೆ ಬಿಡು. ಭಾರ ಬಿಡ್ಬೇಡ, ಎಲ್ಲಿ ಲೋಫರ್ ಹೇಳ್ತಿಲ್ವಾ? ಸಿಕ್ಕಾಪಟ್ಟೆ ನೋವುತ್ತೆ. ಆಲ್ರೆಡಿ ಬ್ಯಾಗು ಇಲ್ಲಿ ಇಲ್ಲಿ ನೋಡಿಲಿ ಕತ್ತತ್ವ ಇದೆ ಇದು, ಹೇಳ್ಬಿಡ ಹೇವಿ ಭಾರ ಆಗ್ತಾ ಇಲ್ಲ. ಚಪಾತಿ ಎಲ್ಲ ಅಲ್ಲೇ ಖಾಲಿ ಆಗೋದು, ಹೊಟ್ಟೆಯಲ್ಲಿ ಹೊಟ್ಟೆ ಕವ ಕವ ಅಂತ ಇದೆ. ಟ್ರೈನ್ ಹತ್ಕೊಂಡು ಹೋಗೋಣ ಅಂತ ಟ್ರೈನ್ ನಿಲ್ಸಿದ್ದೀವಿ, ಅವ್ರು ಹತ್ತಿಸ್ಕೋತಾರ ಇಲ್ವೋ ಗೊತ್ತಿಲ್ಲ, ನೋಡೋಣ ಬನ್ನಿ. ಇದರಿ ಆಗ್ಯಾ? ಥ್ಯಾಂಕ್ ಯು. ಫೈನ್ ಫೈನ್, ಥ್ಯಾಂಕ್ ಯು.
ಮತ್ತೆ ಏನಕ್ಕೆ ನಿಲ್ಸ್ದ? ಏನಕ್ಕೆ ನಿಲ್ಸೋದು ಅಂತ ಗೊತ್ತಿಲ್ಲ. ಕೈ ತೋರಿಸಿದ್ವಿ ನಾವು ನಿಲ್ಸೋದು. ಬಾ, 90% ನಾವೇ ಹೋಗಿದ್ದೀವಂತೆ. ನಾವು ಕೈ ತೋರಿಸಿದ್ವಿ, ನಿಲ್ಲಿಸ್ಬಿಟ್ರು. ಇವಾಗ ಕೇಳಿದ್ರೆ ಇದಾರಿ ಪೋಯ ಪೋಯ ಅಂದ್ಕೊಂಡೆ ನಾನು. ಹೇಳ್ದ ನಾವು ನಡ್ಕೋ ಬಂದಿದ್ದು ಇಲ್ಲಿ ನೋಡಿ. ಇವಾಗ ಟ್ರೆಕ್ ಮಾಡ್ಕೊಂಡು ಬರಬೇಕಾದ್ರೆ ಹಂಗೇನೆ. ಇಲ್ಲಿ ನೋಡಿ, ಲೆಫ್ಟ್ ಸೈಡಲ್ಲಿ ಒಂದು ಒಳ್ಳೆ ಸ್ಟ್ರೀಮ್ ಸಿಕ್ತು, ಸಕ್ಕತ್ತಾಗಿದೆ, ಸೂಪರ್ ಅಂತಲೇ ಹೇಳ್ಬೋದು ನೋಡಿ. ಸೊ ಅಲ್ಲಿ ಸ್ಟ್ರೀಮ್ ಅಂತ ಹೇಳಿದ್ನಲ್ಲ, ಇಲ್ಲಿ ನೋಡಿ ಎಲ್ಲ ಆಟ ಆಡ್ಕೊಂಡು ಬರ್ತವ್ರೆ. ಇಲ್ಲಿ ನೋಡಿ, ಇಲ್ಲಿ ಕಾಣಿಸ್ತಾ ಇದೆ ಇಲ್ಲಿ ಜಾಕೆಟ್ ನೋಡಿ. ಇಲ್ಲಿ ನೋಡಿ ಆಟ ಆಡ್ತಿದ್ದಾರೆ ಎಲ್ಲರೂ. ಸೊ ಇದೊಂದು ಸೂಪರ್ ಅಂತಲೇ ಹೇಳ್ಬೋದು, ಸಕ್ಕತ್ತಾಗಿದೆ ಆಟ ಆಡೋದಕ್ಕೆ. ನೋಡೋಣ, ಹೋಗೋಣ ಅಂದ್ಕೊಂಡಿದ್ದೀವಿ, ಗೊತ್ತಿಲ್ಲ. ಲೈಕ್ ಆಟ ಆಡೋಕ್ಕೆ ಸಕ್ಕತ್ತಾಗಿದೆ, ಸೀರಿಯಸ್ಸಾಗಿ ತುಂಬಾ ಸೂಪರಾಗಿದೆ. ಸ್ವಿಮ್ಮಿಂಗ್ ಎಲ್ಲ ಮಾಡ್ಕೊಂಡು, ಸ್ವಿಮ್ಮಿಂಗ್ ಎಲ್ಲ ಏನು, ಇಲ್ಲಿ ಸ್ವಿಮ್ಮಿಂಗ್ ಅಂತಾರೆ ಸುಮ್ಮನೆ ಟೈಮ್ ಪಾಸ್ಗೆ ಅಷ್ಟೇ. ಸಕ್ಕತ್ತಾಗಲ್ಲ, ಟ್ರ್ಯಾಕಿಂದ ಹಂಗೆ ಸಿಗುತ್ತೆ, ಹೋಗ್ಬೋದು. ಸ್ಮಾಲ್ ಮಿನಿ ರಿವರ್ ಇದೆ, ಸಕ್ಕತ್ತಾಗಿದೆ ನೋಡೋದಕ್ಕೆ. ಲೈಕ್ ಅಲ್ಲಿ ಹೋಗಿ ಆಟ ಆಡ್ಕೋಬೋದು, ಲೈಕ್ ಬಂಡೆ ಹತ್ತೆಲ್ಲ ಕುತ್ಕೊಂಡು. ಹೋಗೋ ರೂಟು ಸಹ ಇಲ್ಲೇ ಇದೆ ನೋಡಿ, ಹಿಂಗೆ ಹೋಗ್ಬೋದು. ಲೈಕ್ ಇದೇ ರೂಟಲ್ಲಿ ಹಿಂಗೆ ಹೋಗ್ಬೋದು, ಬಟ್ ನಮಗೆ ಇವಾಗ ಸೀರಿಯಸ್ಸಾಗಿ ಟೈಮ್ ಇಲ್ಲ, ಸೊ ಹೋಗ್ತಾಯಿದ್ದೀವಿ. ಬಟ್ ಸೀರಿಯಸ್ಸಾಗಿ ತುಂಬಾ ಸಕ್ಕತ್ತಾಗಿದೆ. ಫೈನಲಿ ಬಂದು ರೀಚ್ ಆಗಿದ್ದೀವಿ ನೋಡ್ಬೋದು. ಈ ಕಡೆ ಸ್ಟೇಷನಿಂದ ಈ ಸೈಡ್ ರೂಟಿಗೆ ಬಂದಿದ್ದೀವಿ. ಲೈಕ್ ಟ್ರ್ಯಾಕ್ ಮೇಲೆ ನೋಡ್ಕೊಂಡು ಹಂಗೆ ಹೋದರೆ ಗೊತ್ತು ಅಂತ. ಅದಕ್ಕೇ ಮಗ ಯಾವ ಸ್ಟೇಷನ್ ಅದು ಮರ್ತೇ ಹೋಗ್ಬಿಟ್ಟೆ, ಕುಲ್ಲಮ್. ಹಾಂ, ಅದೇ ಕುಲ್ಲೆಮ್ಮು. ಸೊ ಈಗ ಇನ್ನೊಂದು 20 ನಿಮಿಷ ಡಿಲೇ ಆಗಿದೆ, ಟ್ರೈನು ಬರ್ತಾ ಇದೆ. ಹೋಗಿ ಟಿಕೆಟ್ ತೊಗೊಂಡು ಹೊಡ್ತೀವಿ. ಬಾಯ್ಸ್, ಥ್ಯಾಂಕ್ಸ್ ಫಾರ್ ಜಾಯ್ನಿಂಗ್. ಥ್ಯಾಂಕ್ಸ್ ಬ್ರೋ. ಸಬ್ಸ್ಕ್ರೈಬ್ ಮಾಡಿ. ಎಸ್ ಬ್ರೋ, ಮಾಡ್ತೀವಿ. ನೀವು ಸಬ್ಸ್ಕ್ರೈಬ್ ಮಾಡಿ. ಸರಿ ಕುಲ್ಲೆಮ್, ರೀಚ್ ಆಗಿದ್ದೀವಿ. ಈಗ ಒಳಗಡೆ ಹೋಗಿ ಟಿಕೆಟ್ ತೊಗೋಬೇಕು. ಸೊ ಈಗ ನೋಡಿ, ಇಲ್ಲಿ ಬರ್ತಾ ಇದೆಯಲ್ಲ ಟ್ರೈನು. ಸೊ ಇದೇ ಟ್ರೈನಲ್ಲಿ ಇವಾಗ ನಾವು ಗೋವಾ ಹೋಗ್ತಿರೋದು. ಟ್ರೈನ್ ಹತ್ಕೊಂಡಿದ್ವಿ, ರೂಲ್ಸ್ ಆಗೋದು ಮುಗಿಸ್ಕೊಂಡು ಬಂದಿದ್ದೀವಿ. ತುಂಬಾ ಕ್ರೇಜ್ ಆಗಿತ್ತು, ನೀವು ಎಂಜಾಯ್ ಮಾಡಿದ್ರಿ ಅನ್ಕೋತೀನಿ. ಲೈಕ್ ನಂಗೆ ಅನಿಸಿದೇನಪ್ಪ ಅಂದರೆ ಆ ಥರ ಲೈಕ್ ಹಿಡ್ಕೊಂಡು ಆಮೇಲೆ ಸ್ವಲ್ಪ ಹೊತ್ತು ಆದಮೇಲೆ ಬಿಡೋ ಬದಲು ಕಮರ್ಷಿಯಲ್ ಮಾಡಿದ್ರೆ ಚೆನ್ನಾಗಿರೋದು. ಲೈಕ್ ಒಂದಿಷ್ಟು ಪ್ರೈಸ್ ಅಂತ ಫಿಕ್ಸ್ ಮಾಡಿ ಟಿಕೆಟ್ಗೆ, ಅದನ್ನು ಅವಾಗ ಜನಕ್ಕೆ ಟಿಕೆಟ್ ತಾನೇ ಕೊಟ್ಬಿಟ್ಟು ಅವರೇ ಪೊಲೀಸ್ ಸ್ಟೇಷನ್ ಒಂದು ಪೊಲೀಸ್ ಅವ್ರೊಂದು 10 ಜನಕ್ಕೆ ನಿಲ್ಲಿಸ್ಬಿಟ್ಟು ಬಿಡೋ ಥರ ಮಾಡಿ ಸೆಕ್ಯೂರಿಟಿ ಎಲ್ಲ ಕೊಟ್ಟು ಮಾಡ್ಬೋದಾಗಿತ್ತು. ಕೇಜಸ್ ಎಲ್ಲ ಇನ್ನೂ ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡಿ ಸ್ವಲ್ಪ ಟೂರಿಸಂ ಕಮರ್ಷಿಯಲ್ ಮಾಡಿ ಅವ್ರಿಗೂ ಇನ್ಕಮ್ ಸಿಗುತ್ತೆ. ಮತ್ತೆ ಮಧ್ಯಕ್ಕೊಂದು ಸೊನಾಲಿಯಂ ಅಂತ ಒಂದು ಸ್ಟೇಷನ್ ನೋಡಿದ್ರು, ಅದನ್ನ ಬಂದು ಒಂದು ಹಬ್ ತರ ಒಂದ್ ಸ್ವಲ್ಪ ಎಕ್ಸ್ಟೆಂಡ್ ಮಾಡ್ಬಿಟ್ಟು ಅಲ್ಲಿ ದೂದ್ ಸಾಗರ್ ಸ್ಟೇಷನ್ ಅದನ್ನೇ ಮಾಡ್ಬಿಟ್ಟಿದ್ರೆ ಚೆನ್ನಾಗಿರುತ್ತೆ. ಬೇಕಾದ್ರೆ ಅವಾಗ ಒಂದಿಷ್ಟು ಸ್ವಲ್ಪ ಸ್ವಲ್ಪ ನಡ್ಕೊ ಬರೋದ್ರೆ ಚೆನ್ನಾಗಿರುತ್ತೆ ಸೀರಿಯಸ್ ಆಗಿ. ಆಮೇಲೆ ತಿನ್ನೋದಕ್ಕೆಲ್ಲ ಎಷ್ಟೊಂದು ಈಗೀಗ ಸ್ಟಾರ್ಟ್ ಆಗಿದೆ. ಏನಕ್ಕೆ ಹೇಳ್ತಾ ಇದೀನಂದ್ರೆ ಇವಾಗ ನಮ್ಮ ಕರ್ನಾಟಕದ ಜೋಗ್ ಫಾಲ್ಸ್ ಹೇಗೆ ಫೇಮಸ್, ಇವಾಗ ದೂದ್ ಸಾಗರ್ ಬಂದು ಫೇಮಸ್, ಆದ್ರೆ ಜೋಗ್ ಫಾಲ್ಸಿಗೆ ಟೂರಿಸಂ ಬರೋ ತರ ಇಲ್ಲಿ ದೂದ್ ಸಾಗರ್ ಸ್ವಲ್ಪ ಕಡಿಮೆ ಭಯ ಪಡ್ತಾರೆ. ಇನ್ನು ಎಷ್ಟೊಂದು ಗೊತ್ತಿಲ್ಲ ಹೆಂಗ್ ಬರೋದು ಏನು ಅಂತ. ಟ್ರ್ಯಾಕ್ ಮೇಲೆ ಒಂದೇ ನೋಡು, ಸ್ಟ್ರೈಟ್ ಆಗಿ ನಡ್ಕೊ ಬರ್ಬೇಕು, ಬಟ್ ಎಷ್ಟೋ ಜನಕ್ಕೆ ಈಗಲೂ ಕನ್ಫ್ಯೂಷನ್ ಇದೆ. ಅದ್ರ ಬದಲು ಕಮರ್ಷಿಯಲ್ ಮಾಡ್ಬಿಟ್ಟು ತುಂಬಾ ಒಳ್ಳೇದು. ಸೊ ಇದ್ರ ಬಗ್ಗೆ ನೀವೇನು ಹೇಳ್ತೀರಾ ಕಮೆಂಟ್ ಮಾಡಿ, ಮತ್ತೆ ಈ ಟ್ರೆಕ್ ಹೆಂಗ್ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಬಾಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಆದಷ್ಟು ಶೇರ್ ಮಾಡಿ. ಆಮೇಲೆ ಈಗ ನೆಕ್ಸ್ಟ್ ಬರೋ ಇನ್ನ ಸೀರೀಸ್ನ, ಗೋವಾ ಸೀರೀಸ್ನ ಎಂಜಾಯ್ ಮಾಡಿ ವೆಯ್ಟ್ ಮಾಡ್ತಾ ಇದೆ. ಚಿಕ್ಕ ಜಾಗಕ್ಕೆ ಬರ್ತಾ ಇರುತ್ತೆ ನೆಕ್ಸ್ಟ್ ಗೋವಾ ಸೀರೀಸ್, ತುಂಬಾ ಅಂದ್ರೆ ಡಿಫ್ರೆಂಟ್ ಕಂಟೆಂಟ್ ತರ್ತೀವಿ, ಆದಷ್ಟು ಟ್ರೈ ಮಾಡ್ತೀವಿ. ಇದು ಚೆನ್ನಾಗಿತ್ತು, ನನಗೆ ಫಸ್ಟ್ ಟೈಮ್ ಈ ಎಕ್ಸ್ಪೀರಿಯನ್ಸ್, ಟ್ರಕ್ಕಿಂಗ್ ಎಕ್ಸ್ಪೀರಿಯನ್ಸ್. ಟ್ರಕ್ಕಿಂಗ್ ಬೇರೆ ತರ ಮಾಡಿ, ಬಟ್ ಈ ರೈಲ್ವೆ ರೋಡ್ ಮೇಲೆ ಬಂದು ಒಂದು ಫಾಲ್ಸ್ ನೋಡೋದು, ಒಂದು ಕಾಲೆಲ್ಲ ಹಂಗೆ ಹೋಗಿದೆ, ಡೌಕ್ ಹಚ್ತಾವನೆ ನಿಜ. ವಿಡಿಯೋ ಜಾಸ್ತಿ ಎಳಿಯೋದು ಬೇಡ. ಬೈ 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 ಬೈ.